ಹಲೋ ನಮಸ್ಕಾರ, ನಾನು ನಿಮ್ಮ ತನ್ಮಯ ಕಶ್ಯಪ್. ನೀವು ನೋಡ್ತಾ ಇದ್ದೀರಾ ದ ತನ್ಮಯ ಕಶ್ಯಪ್ ಶೋ. ವೀಕ್ಷಕರೇ, ಇವತ್ತಿನ ನೀತಿ ಕಥೆ. ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ 2-3 ವರ್ಷದಿಂದ ಮಳೆ ಇಲ್ಲ, ಭೀಕರ ಬರಗಾಲ, ಮರಗಳಲ್ಲಿ ಎಲೆಗಳಿಲ್ಲ, ಅಲ್ಲಿ ಹರಿತಾ ಇದ್ದಿದ್ದ ನದಿ ಬತ್ತೋಗಿದೆ, ಭೂಮಿ ಬರಡಾಗಿ ಬಾಯಿ ಬಿಟ್ಕೊಂಡಿತ್ತು. ಈ ಥರ ಪರಿಸ್ಥಿತಿ ಇರುವಾಗ ಅಲ್ಲಿನ ಜನರೆಲ್ಲ ನೀರಿಗೋಸ್ಕರ ಕಿಲೋಮೀಟರ್ಗಟ್ಟಲೆ ನಡ್ಕೊಂಡು ಹೋಗಿ ತರಬೇಕಾಗಿತ್ತು. ಅಲ್ಲಿನ ಅರ್ಚಕರೊಬ್ಬರು ಹೇಳಿದ್ರು, ನಾವು ಒಂದು ಮಹಾಯಾಗ ಮಾಡೋಣ, ಮಳೆಗೋಸ್ಕರ ದೇವಿಗೆ ನಾವು ಆ ಯಾಗನ ಅರ್ಪಿಸಿದ್ರೆ ಅವರು ಸಂತುಷ್ಟಳಾಗಿ ಮಳೆ ಬರೆಸ್ತಾಳೆ ಅಂತ. ಊರಿನ ಜನ ಎಲ್ಲ ಮಹಾಯಾಗ ಮಾಡೋಣ ಅಂತ ಒಪ್ಕೊಂಡ್ರು. ಮಹಾಯಾಗ ಮಾಡೋ ದಿನ ಎಲ್ಲರೂ ತಮ್ಮ ತಮ್ಮ ಕೈಯಲ್ಲಾಗಿದ್ದ ಸೇವೆನ ಮಾಡೋದಕ್ಕೆ ಒಪ್ಕೊಂಡ್ರು. ಒಬ್ಬರು ಲಾಡು ತಂದರು ನೈವೇದ್ಯಕ್ಕೆ, ಒಬ್ಬರು ಪಾಯಸ ತಂದರು, ಒಬ್ಬಟ್ಟು, ಅನ್ನ, ಏನೇನಾಗುತ್ತೋ ಎಲ್ಲ ತಂದರು. ಆದರೆ ಒಬ್ಬ ಪುಟ್ಟ ಹುಡುಗ ಛತ್ರಿ ಇಟ್ಕೊಂಡು ಬಂದಿದ್ದ. ಎಲ್ಲರೂ ಅವನನ್ನು ನೋಡಿ ಗೇಲಿ ಮಾಡಿದ್ರು, 2-3 ವರ್ಷದಿಂದ ಮಳೆ ಇಲ್ಲ, ಇವತ್ತು ಯಾಕೆ ಛತ್ರಿ ಇಟ್ಕೊಂಡು ಬಂದಿದ್ಯಾ ಅಂತ. ಆಗ ಹುಡುಗ ಹೇಳ್ದ, ಹಾಗಾದರೆ ನಾವೀ ಪೂಜೆ ಮಾಡ್ತಿರೋದು ಯಾಕೆ ಅಂತ. ನೋಡಿದ್ರಲ್ಲ ವೀಕ್ಷಕರೇ, ನಾವು ಏನೇ ಕೆಲಸ ಶ್ರದ್ಧೆ ಇಟ್ಕೊಂಡು ಮಾಡಿದ್ರೂ ಅದ್ರ ಪ್ರತಿಫಲದ ಬಗ್ಗೆ ನಮಗೆ ನಂಬಿಕೆ ಇರಬೇಕು. ಅಷ್ಟು ಶ್ರದ್ಧೆ ಭಕ್ತಿಯಿಂದ ನಾವು ಪೂಜೆ ಮಾಡಿದಾಗ ದೇವರು ನಮಗೆ ಖಂಡಿತ ಮಳೆ ಕೊಡ್ತಾನೆ. ಆ ಮಳೆ ಕೊಟ್ಟಾಗ ನಮಗೆ ಛತ್ರಿ ಅವಶ್ಯಕತೆ ಆಗೇ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ಹುಡುಗ ಛತ್ರಿ ತಂದಿದ್ದ. ಇದೇ ವಿಷಯ ಹೇಳ್ತಾ ನಮ್ಮ ಇವತ್ತಿನ ಕಾರ್ಯಕ್ರಮ ಶುರು ಮಾಡೋಣ. ಇವತ್ತು ಯಾರು ಗೆಸ್ಟ್ ಇದ್ದಾರೆ ಅಂತ ನೋಡೋಣವಾ? ಬನ್ನಿ ಹಾಗಾದ್ರೆ. ಸುನೇತ್ರ ಅವರೇ ನಮಸ್ಕಾರ. ನಮಸ್ಕಾರ, ಹೇಗಿದ್ದೀರಾ? ನೋಡಿ ಹಾಗೆ ದಪ್ಪ ದಪ್ಪಕ್ಕೆ ಗುಂಡ್ ಗುಂಡಕ್ಕೆ ಮುದ್ದಾಗೆ ಆರೋಗ್ಯವಾಗಿದ್ದೀನಿ. ಅದು ಇಂಪಾರ್ಟೆಂಟ್. ನಿಮ್ಮನ್ನ ಕೇಳಕ್ಕೆ ಆಗಲ್ಲ, ನಾನು ಇದ್ದೀರಾ ಅಂತ, ಎಲ್ಲಿದ್ದೀರಾ ಅಂತ ಕೇಳಬೇಕು ನಿಮ್ಮನ್ನ. ಅಷ್ಟು ಸಣ್ಣ ಆಗಿದೆಯಲ್ಲ ಅಮ್ಮ. ಇರಲಿ, ಬಟ್ ನಾನು ಆರೋಗ್ಯವಾಗಿದ್ದೀನಿ. ಸೊ ತನ್ಮಯ ಕಶ್ಯಪ್ ಶೋಗೆ ನಿಮಗೆ ಸ್ವಾಗತ. ಥ್ಯಾಂಕ್ ಯು. ಸುನೇತ್ರ ಅವರೇ, ಯಾವುದೇ ಒಂದು ಕೆಲಸ ಶುರು ಮಾಡುವಾಗಲೂ ಓಂಕಾರದಿಂದ ಶುರು ಮಾಡ್ತಾರೆ. ಆ ಸೌಂಡಿನ ವೈಬ್ರೇಷನ್ನು ಪ್ರತಿಯೊಂದು ನರ್ವ್ ಎಂಡಿಂಗ್ಸ್ನು ಆಕ್ಟಿವೇಟ್ ಮಾಡುತ್ತೆ, ಒಂದು ಹೊಸ ಎನರ್ಜಿನ ತುಂಬುತ್ತೆ ನಮ್ಮಲ್ಲಿ ಮುಂದಿನ ಕೆಲಸನ ಚೆನ್ನಾಗಿ ಮಾಡೋದಕ್ಕೆ. ಹಾಗೆ ನೀವು ಕೂಡ ನಿಮ್ಮ ಡಬ್ಬಿಂಗ್ ಕೆರಿಯರ್ನ ಓಂ ಅನ್ನೋ ಸಿನಿಮಾದಿಂದ ಶುರು ಮಾಡ್ತೀರಾ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ. ಹೌದು, 1995 ಐದರಲ್ಲಿ. ಹೌದು, ಬಿಕಾಸ್ ನನಗೆ ಓಂ ಸಿನಿಮಾ ನೋಡಿದಾಗ ತುಂಬ ಚೆನ್ನಾಗಿದೆ, ವಾಯ್ಸು ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಬೇರೆಯವ್ರು ಹೇಳಿದ್ಮೇಲೆ ಗೊತ್ತಾಯಿತು, ಇದು ಪ್ರೇಮ ಅವ್ರದ್ದು ವಾಯ್ಸ್ ಅಲ್ಲ, ಡಬ್ಬಿಂಗ್ ಮಾಡಿರೋದು ಅಂತ ಅಂದ್ಬಿಟ್ಟು. ಸೊ ಅದೇ ಆ್ಯಕ್ಚುಲಿ ವಿಪರ್ಯಾಸ. ತೆರೆ ಮೇಲೆ ಕಾಣೋರು ತುಂಬ ಬೇಗ ಪಾಪ್ಯುಲರ್ ಆಗ್ತಾರೆ, ಹಿಂದೆ ಕೆಲಸ ಮಾಡೋರು ಒಂದು ಕುಟುಂಬನೇ ಇರುತ್ತೆ. ತೆರೆ ಮೇಲೆ ಅವ್ರು ಚೆನ್ನಾಗಿ ಕಾಣಕ್ಕೆ ಕಾರಣಕರ್ತರು ತುಂಬಾ ಜನ ಇರ್ತಾರೆ ಹಿಂದೆಗಡೆ. ಸೊ ಆ ಕಾರಣಕರ್ತರುಗಳನ್ನೆಲ್ಲ ಎಲ್ಲೋ ಒಂದ್ ಕಡೆ ಗುರುತಿಸಬೇಕು ಅನ್ನೋದೇ ನಮ್ಮೆಲ್ಲರ ಒಂದು ನೋವು, ಆಸೆ ಎಲ್ಲ. ಸೊ ನಿಮ್ಮ ದಿನ ಹೇಗೆ ಸ್ಟಾರ್ಟ್ ಆಗುತ್ತೆ, ನಿಮ್ಮ ಡೈಲಿ ರೊಟೀನ್, ಹೌ ಡು ಯು ಸ್ಟಾರ್ಟ್ ಯುವರ್ ಡೇ? ಬೆಳಿಗ್ಗೆ ಆದ ತಕ್ಷಣ ಬೆಳಿಗ್ಗೆ ಆಗಿದೆ ಅಂತ ಗೊತ್ತಾಗ್ಬೇಕಷ್ಟೇ ನನಗೆ. ಇದು ತುಂಬಾ ಇದೆಲ್ಲ ಹೆಂಗೆ ಅಂತಂದ್ರೆ, ಈಗ ಶೂಟಿಂಗ್ ಅಂದ್ರೆ ನಮ್ಗೇನು ದಿನಾಗ್ಲೂ ಶೂಟಿಂಗ್ ಇರಲ್ಲ. ಶೂಟಿಂಗ್ ಇದೆ ಅಂದ್ರೆ ಆಟೋಮೆಟಿಕ್ ಆಗಿ ಅಲಾರಾಮ್ ಇಟ್ಕೊಳ್ಳೇಬೇಕು. ನಂಗೆ ಅಲಾರಾಮ್ ಇಲ್ಲದೆ ವಾಲಂಟಿಯರ್ ಆಗಿ ಎಚ್ಚರ ಆಗಲ್ಲ. ಸೊ ಅಲಾರಾಮ್ ಇಟ್ಕೋತೀನಿ, ಅಲಾರಾಮ್ ಇಟ್ಕೊಂಡು ಎದ್ದ ತಕ್ಷಣ ಸ್ನಾನಗಿನ ಏನಿದ್ರು ಎಲ್ಲ ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು ಶೂಟಿಂಗ್. ಶೂಟಿಂಗ್ ಇಲ್ಲ ಅಂದ್ರೆ ಅದು ಹಿಂದಿಂದೇನೆ ನಮ್ದು ಬ್ರೈನ್ ಅಲ್ಲಿ ಸಾಫ್ಟ್ವೇರ್ ಡೆವಲಪ್ ಆಗ್ಬಿಟ್ಟಿರುತ್ತೆ, ನಾಳೆ ಶೂಟಿಂಗ್ ಇಲ್ಲ ಅಂತ. ಸೊ ಆಟೋಮೆಟಿಕ್ ಆಗಿ ಯಾರನ್ನ ಬಂದು ಸುನೇತ್ರ ಎದ್ದಳು, ಟೈಮ್ ಆಯ್ತು ಎದ್ದಳು ಅಂದ್ರೆ ತಿಂಡಿ ತಿನ್ನು, ಆ ಲೆವೆಲ್ ತನಕ ಮಲ್ಕೋತೀನಿ. ಸೊ ನಂಗೆ ಯಾರನ್ನ ಎಬ್ಬಿಸಿಲ್ಲ ಮನೆಯಲ್ಲಿ ಅಂತಂದ್ರೆ ನಾನು ಐ ಆಮ್ ಫುಲ್ ಸ್ಲೀಪಿಂಗ್ ಡ್ಯೂಟಿ. ಓಕೆ ಮ್ಯಾಮ್, ನಿಮ್ಮ ಚೈಲ್ಡ್ಹುಡ್ ಹೇಗಿತ್ತು ಅದ್ರ ಬಗ್ಗೆ ಸ್ವಲ್ಪ ಹೇಳಿ. ನಾನು ಒಂದು ಸಾಕಷ್ಟು 3-4 ಸ್ಕೂಲ್ ಚೇಂಜ್ ಮಾಡಬೇಕಾಯ್ತು, ಬಿಕಾಸ್ ನಮ್ಮ ತಂದೆಯವರ ವರ್ಗಾವಣೆ ಆಗೋ ಕಾರಣದಿಂದ. ಆದರೆ ಸ್ಕೂಲ್ ಲೈಫ್ ಎಲ್ಲಿ ನಾನು ಯಾವ ಮೂಮೆಂಟು ಬಿಡಲ್ಲ, ಎಲ್ಲಿ ತರಲೆ ಮಾಡ್ಬೋದು, ಎಲ್ಲಿ ಹರಟೆ ಹೊಡಿಬೋದು, ಎಲ್ಲಿ ಮಜಾ ಮಾಡ್ಬೋದು, ನಾನು ಯಾವ ಮೂಮೆಂಟ್ ಕೂಡ ನಾನು ಬಿಡಲ್ಲ. ಸೊ ನಾನು ಐ ವಾಸ್ ಆಲ್ವೇಸ್ ಫುಲ್ ಆಫ್ ಲೈಫ್. ಎಲ್ಲ ಸಬ್ಜೆಕ್ಟ್ ಟೀಚರ್ ಹತ್ರ ಎಲ್ಲ ಇಲ್ಲ, ಪಾಪ ಟೀಚರ್ಸ್ ಯಾರು ಹೊಡಿತಾರಲ್ಲ, ನಮ್ಮ ಅಮ್ಮ ಸಿಕ್ಕಾಪಟ್ಟೆ ಹೊಡೆಯೋರು ನಾನು ತುಂಬ ಅದೇ ಚೇಷ್ಟೆ ಮಾಡ್ತಿರ್ಲಿಲ್ಲ. ಆಗ ನಮಗೆಲ್ಲ ಏನೂ ಇರಲಿಲ್ಲ ತಲೆನಲ್ಲಿ, ಏನಿರುತ್ತೋ ಅದು ಪಡಕ್ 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 ಪಡ ಪಡ ಅಂತ ಮಾತಾಡ್ಬಿಡ್ತಾ ಇದ್ವಿ ನಾವು. ಆಮೇಲೆ ನಮ್ಮ ಹೆಡ್ ಮಿಸ್ ಒಂದ್ಸತಿ ಏನಾದರೂ ಕೋಪ ಮಾಡ್ಕೊಂಡ್ಬಿಟ್ಟು, ಏನಕ್ಕೂ ಗೊತ್ತಿಲ್ಲ, ಯಾರಿಗೋ ಹೊಡೆದ್ಬಿಟ್ನು ಅಥವಾ ಏನೋ ಮಾಡಿಬಿಟ್ಟು ಏನೋ ಮಾಡಿದ್ದೆ ಅಂತ ಕೋಪ ಮಾಡ್ಕೊಂಡ್ಬಿಟ್ರು. ಟೀಚರ್ಸ್ ಎಲ್ಲ ಹೋಗಿ ಇಲ್ಲ ಈ ಥರ ನಿಮ್ಮ ಪೇರೆಂಟ್ಸ್ನ ಕರ್ಕೊಂಡು ಬರಬೇಕು, ತಂದೆ ತಾಯಿನ ಕರ್ಕೊಂಡು ಬಾ ಅಂತ. ಸರ್ ನಾವು ಏನು ಅವಾಗೆಲ್ಲ ಏನು SMS ಎಲ್ಲ ಏನಿಲ್ಲ, ಅವಾಗೆಲ್ಲ ಹೇಳೋರು ನಾವು ಹೋಗಿ ಹೇಳ್ತಾ ಇದ್ವಿ ಇಲ್ಲ ಡೈರಿಲಿ ಬರೆಯೋರು. ನಾನು ಹೋಗಿ ಹೇಳಿದೆ ನಮ್ಮ ಅಪ್ಪಗೆ,
ನೋಡು ನಾನು ಹೇಳಿದೆ ನಂದೇನು ತಪ್ಪೇ ಇಲ್ಲ ಡೆಡಿ, ನನ್ನ ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಬಾ ಅಂತ ಬೈದ್ಬಿಟ್ಟು. ನಮ್ಮ ಅಪ್ಪ ಅಮ್ಮನ ಕರ್ಕೊಂಬಾ ಅಂದ್ರೆ ಆವಾಗಿನ ಕಾಲದಲ್ಲೆಲ್ಲ ಏನು ಗೊತ್ತಾ, ಓ ಏನೋ ಆಗಿದೆ ಅದಕ್ಕೆ ಅಪ್ಪ ಅಮ್ಮನ ಕರ್ಕೊಂಡು ನಾ ಏ ನಿಮ್ ಮಿಸ್ಕೋಗಳು ಜಾಸ್ತಿ ಮಾತಾಡಿದ್ರೆ ನಮ್ಮ ಅಪ್ಪ ಅಮ್ಮ ನಿಂಗೆ ಮದುವೆ ಮಾಡ್ಬಿಡ್ತಾರೆ ಅಂತ. ಸಿ ಇಟ್ ವಾಸ್ ಅ ವೆರಿ ವೆರಿ ಕ್ಯಾಶುವಲ್ ಥಿಂಗ್. ನಾನು ಹೋಗ್ಬಿಟ್ಟು ನಮ್ಮ ಹೆಡ್ ಮಿಸ್ಗೆ ನಮ್ಮ ಅಪ್ಪ ಬರ್ತಾರಂತೆ ನಿಮಗೆ ಮದುವೆ ಮಾಡ್ತಾರಂತೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಅವರು ಶಿ ವಾಸ್ ಸೋ ಆಂಗ್ರಿ ಇದ್ರೆ ದ ಮೂಮೆಂಟ್ ಐ ಸೆಡ್ ದಟ್ ಅವ್ರು ಫುಲ್ ಎಲ್ಲ ಫುಲ್ ಟೀಚರ್ಸ್ ಎಲ್ಲ ನಗಾಕ್ಷರ, ಓ ಮೇಡಮ್ ನಿಮ್ ಇನ್ನೊಂದ್ ಮದ್ವೆ ಸೀಟ್ ಸಿಗತ್ತೆ, ಇನ್ನೊಂದ್ ಮದ್ವೆ ಊಟ ಸಿಗತ್ತೆ. ಎಷ್ಟನೇ ಕ್ಲಾಸ್ ಅಲ್ಲಿ? ಇದು ಮೂರನೇ ಕ್ಲಾಸ್ ಇರ್ಬೇಕು, ವೆರಿ ಯಾಂಗ್, ಸೆಕೆಂಡ್ ಆರ್ ಥರ್ಡ್ ಐಟಮ್. ಸೊ ಮೈ ಚೈಲ್ಡ್ಹುಡ್ ಅಲ್ಲಿ ಫನ್ ಇದು. ನಾನು ಒಂದೆರಡು ಇನ್ಸಿಡೆಂಟ್ ಹೇಳಿದ್ರಿ, ಲೈಕ್ ಎವ್ರಿ ಇಯರ್ ಐ ಹ್ಯಾಡ್ 10 ಇನ್ಸಿಡೆಂಟ್ಸ್ ಎವ್ರಿ ಇಯರ್ ಆಫ್ ಮೈ ಸ್ಕೂಲ್. ಸೊ ಐ ವಾಸ್ ಲೈಕ್ ಫುಲ್ ಆಫ್ ಎನರ್ಜಿ. ಹೈ ಸ್ಕೂಲ್ ಅಲ್ಲೂ ಅಷ್ಟೇ, ಐ ಯೂಸ್ ಟು ಪ್ಲೇ ರಿಲೆ ಫುಟ್ ಡಿಸ್ಟ್ರಿಕ್ಟ್ ಅಂಡ್ ಲಾಂಗ್ ಜಂಪ್, ಇದರಲ್ಲಿ ಮಾಸ್ಟರ್ ಅಂದರೆ ಐ ವಾಸ್ ಗುಡ್ ಆಟ್ ಇಟ್. ಸೊ ಅದಕ್ಕೆ ನಾವು ತುಂಬ ಸರಿ ಕ್ಲಾಸ್ ಎಲ್ಲ ಬಂಕ್ ಮಾಡೋದು. ಆ್ಯಕ್ಚುಲಿ ಆಡ್ತಾ ಇದ್ವಿ ಅನ್ನೋದಕ್ಕಿಂತ ಕ್ಲಾಸ್ ಬಂಕ್ ಮಾಡೋದ್ರಲ್ಲಿ ನಮ್ಮದು ಎಕ್ಸೈಟ್ಮೆಂಟ್ ಜಾಸ್ತಿ ಇತ್ತು. ಸೊ ಕ್ಲಾಸ್ ಎಲ್ಲ ಬಂಕ್ ಮಾಡಿ ಸ್ಪೋರ್ಟ್ಸ್ ಮ್ಯಾಮ್ ಸ್ಪೋರ್ಟ್ಸ್ ಮ್ಯಾಮ್ ಮ್ಯಾಮ್ ಸ್ಪೋರ್ಟ್ಸ್ ಮ್ಯಾಮ್ ಅಂತ ಮ್ಯಾಮ್ ಅಂತ ಫುಲ್ಲು, ಓ ಹೌದಾ ಹೌದಾ ಹೋಗಿ ಹೋಗಿ ಅಂತ ಫುಲ್. ಪಾಪ ನಾವೇನೋ ರೆಪ್ರೆಸೆಂಟ್ ಮಾಡ್ತಿದ್ದೀವಿ ಅಂತ ಅವ್ರಿಗೇನೋ ಖುಷಿ. ನಾಳೆ ಎಕ್ಸಾಮ್ ಅಂದರೆ ಆವಾಗ ಓ ಏನಿದೆ ಪುಸ್ತಕ ನೋಡಪ್ಪ ಅದು ಅದನ್ನು ಏ ಅದನ್ನ ಹೇಳೋ ಇದನ್ನ ಹೇಳೋ ಅದನ್ನ ಹೇಳೋ ಇದನ್ನ ಹೇಳೋ ಅಂತ ಅವಾಗ ಎಲ್ಲ ಅವಾಗ ಜ್ಞಾನೋದಯ ಆಗ್ತಾ ಇರುತ್ತೆ ನಮಗೆ. ಐ ಸು ರೈಟ್ ಮೋನೋ ಆ್ಯಕ್ಟಿಂಗ್ಸ್ ಅವಾಗ ಏನು ಗೊತ್ತಾ, ನಿನ್ನ ಬಾರೆ ಆ್ಯಕ್ಟ್ ಮಾಡಿ ಅವರು ಕರೆಯೋಕ್ಕೆಲ್ಲ ಯಾರಿಗೂ ಇಲ್ಲ ಯಾರು ಬರಲ್ಲ. ಸೊ ನಾನೇನು ಮಾಡ್ತಿದ್ದೆ ಅವಾಗ, ಇಲ್ಲಿ ನಿಂತರೆ ರಾಜ, ಇಲ್ಲಿ ನಿಂತರೆ ಮಂತ್ರಿ, ಇಲ್ಲಿ ನಿಂತರೆ ಅವರು ಇವರು, ನಾನೇ ಎಲ್ಲ ನಾನೇ ಆ್ಯಕ್ಟ್ ಮಾಡ್ತಾ ಇದ್ದೆ. ವೆರಿ ಈಸಿ ಅಲ್ಲ ಟು ಡೂ. ಸೊ ಮಾಡ್ತಾ ಇದ್ದೆ ಅವಾಗ, ಸುಮ್ಮನೆ ಟೀಚರ್ಸ್ನೆಲ್ಲ ಕರೆದು ಅವ್ರ ಮುಂದೆ ಪರ್ಫಾರ್ಮ್ ಮಾಡೋದು ಎಲ್ಲ ಮಾಡ್ತಾ ಇದ್ದೆ. ಅವಾಗೆಲ್ಲ ತುಂಬ ಹೇಳ್ತಾ ಇದ್ರು, ಏನು ಈ ಪಕ್ಕ ಟ್ಯಾಲೆಂಟ್ ಇದೆ, ತುಂಬ ಚೆನ್ನಾಗಿ ಮಾಡ್ತೀವಿ, ತುಂಬ ಬೋಲ್ಡ್ ಆಗಿದೆಯಾ ಅಂತೆಲ್ಲ ಹೇಳೋರು. ಸೊ ದಟ್ ಈಸ್ ಹೌ ಐ ಥಾಟ್ ಐ ಕುಡ್ ಡೂ ಪ್ಲೇಸ್. ಸ್ಕೂಲ್ ಕಾಲೇಜಲ್ಲಿ ಸ್ಕಿಟ್ಟು ನೀವೇ ಬರೀತಾ ಇದ್ರಲ್ಲ, ಈ ಥರದ ಥಿಯೇಟರಿಂದ ಪ್ರೊಫೆಷನಲ್ ಥಿಯೇಟರ್ಗೆ ಹೇಗೆ ಬಂದ್ರಿ, ಯಾವಾಗ ಬಂದ್ರಿ? 10th ಎಕ್ಸಾಮ್ ಆದಮೇಲೆ ರಜಾ ಶುರುವಾಯಿತು, ಇನ್ನೂ ರಿಸಲ್ಟ್ಸ್ ಬಂದಿರಲಿಲ್ಲ ನಮಗೆ. ಕಾಲೇಜ್ ಯಾವುದು ಏನು ಎತ್ತ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಾವು ಅಪ್ಲಿಕೇಶನ್ ಹಾಕಿದ್ಮೇಲೆ ಗೊತ್ತಾಗೋದು. ಆ ಟೈಮಲ್ಲಿ ನನ್ನ ಸ್ವಂತ ಅಕ್ಕ ಒಬ್ಬಳಿದ್ದಾಳೆ, ಅವಳು ಶೀಸ್ ಅ ಕ್ಲಾಸಿಕಲ್ ಡಾನ್ಸರ್, ಅವಳು BES ಕಾಲೇಜ್ ಇದೆಯಲ್ಲ ಅಲ್ಲಿ ಓದ್ತಾ ಇದ್ಲು. ಅಲ್ಲಿಂದ ಅವ್ರು ಒಂದು ವರ್ಕ್ಶಾಪ್ ಆರ್ಗನೈಸ್ ಮಾಡಿದ್ರು, ಯಾರು ಪ್ರಯೋಗರಂಗ ಅಂತ ಒಂದು ಪ್ರೊಫೆಷನಲ್ ಥಿಯೇಟರ್ ಇದೆ, ಅವರು ಒಂದು ವರ್ಕ್ಶಾಪ್ ಆರ್ಗನೈಸ್ ಮಾಡಿದಾಗ ಅವರು ದೇ ಹ್ಯಾಡ್ ಟೇಕನ್ ಅಪ್ ಅ ಪ್ರೊಡಕ್ಷನ್ ಕಾಲ್ಡ್ ಹುಚ್ಚಮ್ಮನ ಸೀಫ ಅಂತ. ಆ ಹುಚ್ಚಮ್ಮನ ಸೀಫ ನಾಟಕದಲ್ಲಿ ಬೆಳ್ಳಿ ಅಂತ ಒಂದು ಪಾತ್ರ ಇತ್ತು. ಆ ಬೆಳ್ಳಿ ಪಾತ್ರ ಹೇಗೆ ಅಂತಂದರೆ, ಅವಳು ತುಂಬ ಅಂದರೆ ತುಂಬ ಮುಗ್ದೆ, ಚಿಕ್ಕ ಹುಡುಗಿಯವಳು ಮುಗ್ದೆ, ಹಸು ಕರುಗಳನ್ನು ನೋಡ್ಕೋತಾರ್ತಾಳೆ. ಆ ಪಾತ್ರಕ್ಕೆ ಆ್ಯಕ್ಚುಲಿ ಅವ್ರ ವರ್ಕ್ಶಾಪಲ್ಲಿರೋ ಹುಡುಗಿರೆಲ್ಲ ಸ್ವಲ್ಪ ಮೆಚ್ಯೂರ್ ಆಗಿದ್ರು, ದೊಡ್ಡ ದೊಡ್ಡವರಾಗಿದ್ರು. ಆ ಪಾತ್ರಕ್ಕೆ ಮಾತ್ರ ಯಾರು ಸೆಟ್ ಆಗ್ತಿರಲ್ಲ. ನಮ್ಮ ಅಕ್ಕ ಇದ್ಕೊಂಡು ನನ್ನ ತಂಗಿಗೂ ಇಂಟ್ರೆಸ್ಟ್ ಇದೆ ಆ್ಯಕ್ಟಿಂಗೆಲ್ಲ, ಅವ್ಳು ನೋಡಿದ್ಲಲ್ಲ ನನ್ನ ಮೋನ್ ಆ್ಯಕ್ಟಿಂಗ್, ಮನೆಯಲ್ಲಿ ಎಲ್ಲ ತಲೆ ತಿಂತದೆ, ಒಂದು ಬೆಂಚ್ ಹಾಕೊಂಡ್ಬಿಡೋದು ಅದ್ರ ಮೇಲೆ ನಿಂತ್ಕೊಳ್ಳೋದು ಆ್ಯಕ್ಟ್ ಮಾಡೋದು, ಎಲ್ಲರೂ ಕೂತ್ಕೊಂಡು ನೋಡಿ ಅಂತ. ಸೊ ಶಿ ನ್ಯೂ ದಟ್ ಐ ಹ್ಯಾಡ್ ಇಟ್ ಇನ್ ಮೀ ಅಂತ. ಸೊ ನನ್ನ ತಂಗಿ ಕೇಳ್ತೀನಿ ಮಾಡ್ತಾಳ, ಅದಕ್ಕೆ ನಾಗರಾಜ ಮೂರ್ತಿ ಅಂತ ನಮ್ಮ ಗುರುಗಳಿದ್ದಾರೆ, ಅವರೇ ನನ್ನ ಈ ನಾಟಕ ರಂಗಕ್ಕೆ ಇಷ್ಟು ಮಟ್ಟಕ್ಕೆ ನಾವು ಬೆಳೆದಿದ್ದೀವಿ ಅಂದರೆ ಈಸ್ ಒನ್ ಆಫ್ ದ ರೀಸನ್. ಸೊ ನಾಗರಾಜ ಮೂರ್ತಿ ಮನೆಗೆ ಬಂದು, ಮಾಡಮ್ಮ ಆ್ಯಕ್ಟಿಂಗ್ ಒಂದು, ಅಯ್ಯೋ ನಾನು ಸಿಟಿಗೆಲ್ಲ, ನಾನು ಅವಾಗ ಸ್ವಲ್ಪ ಔಟ್ಸ್ಕರ್ಟ್ಸಲ್ಲಿ ಇರ್ತಾ ಇದ್ದೆ. ಸೊ ನಂಗೆ ಬೆಂಗಳೂರು ನಗರಕ್ಕೆ ಬರಬೇಕು ಅಂದ್ರೇ ಒಂಥರ ಈ ಆಗಿನ ತಕ್ಕಂಗೆ ಆಗಿ ಆವಾಗಿತ್ತು. ಸೊ ಅಂದರು ಇಲ್ಲ ಇಲ್ಲ ನಾನು ಕರ್ಕೊಂಡು ಹೋಗ್ತೀನಿ ಬಾ ಅಂತ. ಆಯಿತು ಬಂದೆ, ಇನ್ನೂ ನನಗೆ ರಿಸಲ್ಟ್ಸ್ ಬಂದಿರಲಿಲ್ಲ, ನಾಟಕ ಶುರು ಮಾಡಿದೆ ಇವ್ರ ಜೊತೆಯಲ್ಲಿ. ತುಂಬ ಒಳ್ಳೆ ನಾಟಕ ಸಿನಿಮಾ ಆಯಿತು, ಈಗ ಇತ್ತೀಚೆಗೆ ಮುಚ್ಚ ಮುನಸೀಫ ಅಂತ ಒಂದು ಸಿನಿಮಾ ಆಯಿತು, ಅದನ್ನೇ ನಾವು ನಾಟಕ ಮಾಡ್ತಾ ಇದ್ವಿ. ಕಡೆಗೆ ಹೆಂಗಾಗೋಯ್ತು ಆ ಥಿಯೇಟ್ರ್ ಅಂದರೆ, ನಾವು ಪ್ರಯೋಗರಂಗದಲ್ಲಿ ಸಕ್ರಿಯವಾಗಿ ಭಾಗಿಗೊಳ್ತಾ ಇದ್ದೆ ನಾನು. ಆ ಇಮ್ಮಿಡಿಯೇಟಾಗಿ ಬ್ರಹ್ಮಚಾರಿ ಶರಣಾದ ಅಂತ ಪಿ ಜಿ ಉದಾ ಅವ್ರದ್ದು ದ ಸ್ಮಾಲ್ ಬ್ಯಾಚುಲರ್ ಅಂತ ಅವ್ರದ್ದು ಒಂದು ನಾಟಕ ತೊಗೊಂಡು ಬ್ರಹ್ಮಚಾರಿ ಶರಣಾದ ಅಂತ ಮಾಡಿದ್ರು, ಅದರಲ್ಲೂ ಮಾಡಿದೆ, ಅದನ್ನು ದೂರದರ್ಶನ ಶೂಟ್ ಮಾಡಿದ್ರು. ದಟ್ ವಾಸ್ ಮೈ ಫಸ್ಟ್ ಎವರ್ ಕ್ಯಾಮ್ರಾ ಮುಂದೆ ನಾನು ಹೋಗಿದ್ದು. ಯಾವ ಇಟ್ ಇಸ್ 1991 1992 ಬಿಗಿನಿಂಗು ಇರಬೇಕು. ಆ ದುಡ್ಡು ಏನು ಬಂತಲ್ಲ ನನಗೆ, ಆ ದೂರದರ್ಶನ ಅವ್ರು ಏನು ನನಗೆ ಮನೆಗೆ ಚೆಕ್ ಕಳಿಸಿದ್ರು, ಒಂದು ಗೌರ್ಮೆಂಟ್ ಲೆಟರ್ ಬಂದುಬಿಟ್ಟಿದೆ ಮನೆಗೆ ಅಂತ. ಏನು ಬಂದುಬಿಟ್ಟಿದೆ ಏನು, ಫುಲ್ ಟೆನ್ಷನ್ ನೋಡಿದ್ರೆ ಒಳಗಡೆ ಚೆಕ್ ಇತ್ತು, ನನ್ನ ಹೆಸರು ಚೆಕ್ ಇತ್ತು. ಸೊ ನಾವಾಗ ಅಕೌಂಟ್ ಕೂಡ ಇರಲಿಲ್ಲ, ಆ ದುಡ್ಡನ್ನ ಬೇರೆಯವ್ರ ಇದಕ್ಕೆ ಹಾಕಿ ಅಕೌಂಟ್ ಓಪನ್ ಮಾಡಿ ಎಲ್ಲ ಮಾಡಿ ಆ ದುಡ್ಡನ್ನು ತೊಗೊಂಡು ಹೋಗಿ ನಾನು ಕಾಲೇಜ್ ಅಡ್ಮಿಷನ್ ಮಾಡಿಕೊಂಡೆ. ಸೊ ದ್ಯಾಟ್ ವಾಸ್ ಸಚ್ ಅ ಪ್ರೈಡ್ ಮೂಮೆಂಟ್ ಫಾರ್ ಮೀ. ಎಷ್ಟು ಖುಷಿ ಆಯಿತು ನನಗೆ ಅಂತಂದರೆ,
ದಟ್ ಇಸ್ ಹೌ ಮೈ ಥಿಯೇಟರ್ ಕೆರಿಯರ್ ಸ್ಟಾರ್ಟೆಡ್. ಎಟ್ ದ ಎಂಡ್ ಹೆಂಗಾಗ್ತಿತ್ತು ಅಂತಂದ್ರೆ, ಕಡೆಗಡೆಗೆ ಒಂದು 4-5 ನಾಟಕ ಒಟ್ಟಿಗೆ ಮಾಡ್ತಿದ್ದೆ ನಾನು. ಕಲಾಕ್ಷೇತ್ರ ನೆನಪಿದೆ ಅಲ್ವಾ ನಿಮಗೆ? ಕಲಾಕ್ಷೇತ್ರದಲ್ಲಿ 2 ಶೆಡ್ ಇದೆ, ಲಾಂಜ್ ಇದೆ, ಹಿಂದ್ಗಡೆ ಸಂಸ ಇದೆ. ಹೇಗೆ ಮಾಡ್ತಿದ್ದೆ ಅಂದ್ರೆ, 4 ನಾಟಕದಲ್ಲಿ ಇರ್ತಾ ಇದ್ದೆ ನಾನು. ಇಲ್ಲಿ ಬಂದು ಟಕ ಟಕ ಅಂತ ಅಲ್ಲಿ ರಿಹರ್ಸಲ್ ಮಾಡೋದು, ಇಲ್ಲಿ ಬಂದು ಓಡ್ಬೋದು, ಅಲ್ಲೋಗೋದು ಅಲ್ಲೋಗೋದು, ಹಿಂಗಂತರ ಎಲ್ಲ ರೇಕ್ಸ್ ಅವರು ಇದನ್ನ ಯಾಕಪ್ಪ ನೀವು ಪ್ರಯೋಗರಂಗ ಫೆಸ್ಟಿವಲ್ ಅಂತ ಹಾಕ್ತೀರಾ, ಸುನೇತ್ರ ಫೆಸ್ಟಿವಲ್ ಅಂತ ಹಾಕ್ಬಿಡಿ ಅಂತ ಅನ್ನೋರು. ಅಂದ್ರೆ ತುಂಬಾ ತಮಾಷೆಗೆ ಎಲ್ಲ ನಾಟಕದಲ್ಲೂ ಇರ್ತಾ ಇದೆ, ಎಲ್ಲ ನಾಟಕದಲ್ಲೂ ಮುಖ್ಯ ಪಾತ್ರ ಮಾಡ್ತಾ ಇದ್ದೆ. ಸೊ ದಟ್ ಇಸ್ ಹೌ ಮೈ ಥಿಯೇಟರ್ ಕೆರಿಯರ್ ಶೆಡ್ಯೂಲ್ ಅಂತ ಮಾಡ್ಕೊಂಡು ಮಾಡ್ತಾ ಇದ್ದೆ ಕಾಲೇಜ್ ಡೇಸ್ ನಲ್ಲಿ. ಅವಾಗ ನಾನು ಜರ್ಮನ್ ಥಿಯೇಟರ್ ಮಾಡ್ತಾ ಇದ್ದೆ, ಮ್ಯಾಕ್ಸ್ ಮುಲ್ಲರ್ ಭವನ್ ಸ್ಪಾನ್ಸರ್ ಮಾಡಿತ್ತು. ಗುಮ್ಮ ಮಂತ್ ಗುಮ್ಮ ಅಂತ ಒಂದು ಜರ್ಮನ್ ಗ್ರಿಪ್ಸ್ ಥಿಯೇಟರ್ ಅಂತ ಬರೀ ಆ ಥಿಯೇಟರ್. ಜರ್ಮನ್ ಥಿಯೇಟರ್ ಅಂದ್ರೆ ಜರ್ಮನಿಲಿ ದೇ ಹ್ಯಾವ್ ಒನ್ ಥಿಯೇಟರ್ ಕಾಲ್ಡ್ ಗ್ರಿಪ್ಸ್ ಅಂತ. ಗ್ರಿಪ್ಸ್ ಥಿಯೇಟರ್ ಏನ್ ಹೇಳುತ್ತೆ ಅಂತಂದ್ರೆ, ನಿಮ್ಗೆ ದೊಡ್ಡವರು ಸಣ್ಣ ಮಕ್ಕಳ ಪಾತ್ರ ಮಾಡೋರು. ಸೊ ಇವಾಗ ನಾನು 17-18 ವರ್ಷ ಅಂದ್ರೆ, ನಾನು 1-3 ಮಗು ರೋಲ್ ಪಾತ್ರ ಮಾಡ್ತೀನಿ. ಸೊ ಆ ಥರದ್ದು ಟೀಚಿಂಗ್ ಚಿಲ್ಡ್ರನ್ ಟು ಎಲ್ಡರ್ಸ್ ಅಂತ. ಸೊ ದಿಸ್ ಇಸ್ ವೆರಿ ನೈಸ್ ಕಾನ್ಸೆಪ್ಟ್. ನಾನು ಆ ಥಿಯೇಟರ್ ಬೇರೆ ಮಾಡ್ತಿದ್ದೆ, ಐ ವಾಸ್ ಲೈಕ್ ಟೋಟಲಿ ಎಂಗೇಜ್ಡ್. ಆಮೇಲೆ ನಾನು ಹೇಳ್ದೆ ಈ ಥರ ನನಗೆ ಶಾರ್ಟೇಜ್ ಅಟೆಂಡೆನ್ಸ್ ಇರೋದ್ರಿಂದ ನನ್ನ ಪ್ರಿನ್ಸಿ ಹೇಳ್ತಾ ಇದ್ದಾರೆ, ಯು ಆರ್ ನಾಟ್ ಗೋಯಿಂಗ್ ಟು ಸಿಟ್ ಫಾರ್ ಎಕ್ಸಾಮ್ಸ್, ಐ ಸಾರಿ, ನಾವು ನಿಮಗೆ ಹಾಲ್ ಟಿಕೆಟ್ ಕೊಡಲ್ಲ. ನಂಗೆ ಸಖತ್ ಅಪ್ಸೆಟ್ ಆಗೋಯ್ತು. ನಾನು ಹೋದೆ ನಮ್ಮ ನಾಗರಾಜ್ ಮೂರ್ತಿ ಸರ್ ಅಂತಾರೆ, ಇನ್ನೊಂದು ಡ್ಯಾನಿಡಾ ಸಂಸ್ಥೆ, ಡೆನ್ಮಾರ್ಕ್ ಗವರ್ಮೆಂಟ್ಗೆ ಒಂದು ಪ್ರಾಜೆಕ್ಟ್ ಮಾಡಿದ್ದೆ, ಬೀದಿ ನಾಟಕ ಮಾಡಿದ್ದೆ, ಇದು ಸ್ಯಾನಿಟೇಷನ್ ಪ್ರಾಬ್ಲಮ್ ಬಗ್ಗೆ. ಅವರ ಊರೂರಿಗೆ ಹೋಗಿ ಅದನ್ನು ಬೀದಿ ನಾಟಕಗಳು ಮಾಡಿದೆ, 2000 ಶೋ ಮಾಡಿದ್ದೆ ನಾನು. ಸೊ ಅಲ್ಲಿ ಅವ್ರಿಗೂ ಹೋಗಿ ಹೇಳಿದೆ ಈ ಥರ ಆಯಿತು ಅಂತ. ಇಲ್ಲಿ ಮ್ಯಾಕ್ಸ್ ಮುಲ್ಲರ್ ಭವನ್ ಅವ್ರಿಗೂ ಹೇಳಿದೆ, ಎಲ್ಲರೂ ಪಾಪ ಅವ್ರವ್ರ ಲೆಟರ್ಸ್ ಕೊಟ್ಟರು, ಅವ್ರು ಬಂದರು, ಎಲ್ಲ ಮಾಡಿದ್ರು, ಬಟ್ ನಥಿಂಗ್ ವರ್ಕ್ಡ್ ಔಟ್. ಓ, ಸೊ ನಮ್ಮ ಮನೆಗೆ ಹೋದೆ, ನಮ್ಮ ಅಮ್ಮ ಯಾಕೆ ಅಪ್ಸೆಟ್ ಆಗಿದೆ ಅಂತ ಹೇಳಿದೆ ಈ ಥರ, ಇಲ್ಲ ನನಗೆ ಹಾಲ್ ಟಿಕೆಟ್ ಕೊಡ್ತಾ ಇಲ್ಲ ಅಂತ. ಹೌದಾ, ಸರಿ ಬಾ ಅಂತ ಅವರು ಕಾಲೇಜಿಗೆ ಬಂದರು. ಸೊ ಇಬ್ಬರು ಕಾಲೇಜಿಗೆ ಹೋದ್ವಿ. ನಮ್ಮ ಅಮ್ಮ ಟಕ್ ಅಂತ ಒಂದು ಪೇಪರ್ ತೊಗೊಂಡು ನಮ್ಮ ಪ್ರಿನ್ಸಿಪ್ ಮುಂದೆ ಫುಲ್ಲು, ಐ ಅಪಾಲಜೈಸ್ ದಟ್ ಮೈ ಡಾಟರ್ ಹ್ಯಾಸ್ ನಾಟ್ ಅಟೆಂಡ್ ದ ಕ್ಲಾಸಸ್, ಬಟ್ ದಟ್ ದ ರೀಸನ್ ಬಿಹೈಂಡ್ ಇಟ್ ಇಸ್ ನಾಟ್ ಏನೋ ಟೈಮ್ ವೇಸ್ಟ್ ಮಾಡ್ತಾರಲ್ಲ ಲೋಫಿಂಗ್ ಅರೌಂಡ್, ಶಿ ವಾಸ್ ಇನ್ ಟು ಆಲ್ ಕಲ್ಚರಲ್ ಆಕ್ಟಿವಿಟೀಸ್ ಅಂತ ಎಲ್ಲ ಬರೆದು ಸೈನ್ ಮಾಡಿ ನಿನ್ನ ಮುಂದೆ ಇದಾಗಲ್ಲ ಅಂತ ಹೇಳಿ ಏನೋ ಅಪಾಲಜಿ ಲೆಟರ್ ಬರ್ಕೊಟ್ರು ನಮ್ಮ ಪ್ರಿನ್ಸಿಪಲ್. ಸುಮ್ಮನೆ ಅವರು ಓದ್ಲೂ ಇಲ್ಲ ನಮ್ಮ ಪ್ರಿನ್ಸಿ ಅದನ್ನ ತಗೊಂಡ್ರು, ಸುನೇತ್ರ ಜಸ್ಟ್ ಬಿಕಾಸ್ ಆಫ್ ದಿಸ್ ಐ ಆಮ್ ಗಿವಿಂಗ್ ಯು ಹಾಲ್ ಟಿಕೆಟ್. ಸಿ ದಟ್ ಕೈಂಡ್ ಆಫ್ ಅನ್ ಕಾನ್ಫಿಡೆನ್ಸ್ ಐ ಹ್ಯಾಡ್ ಗೇನ್ಡ್ ಇನ್ ಮೈ ಹೌಸ್. ಸೊ ಖಂಡಿತ ನಮ್ಮ ಪೇರೆಂಟ್ಸ್ ಸಪೋರ್ಟು ಅವತ್ತಲ್ಲ ಇವತ್ತಲ್ಲ ಎಂದೆಂದಿಗೂ ಇರುತ್ತೆ. ನಾವು ಹುಡ್ದಾಗಿಂದ ಅವರಿರೋವರೆಗೂ ನಾನಿರೋವರೆಗೂ ಅವ್ರ ಸಪೋರ್ಟ್ ಇಲ್ಲದೆ ನಾವು ಏನೂ ಇಲ್ಲ. ಈ ಮದುವೆ ಆದ ಟೈಮಲ್ಲಿ ನಿಮ್ಮ ಮದುವೆ ಟಾಕ್ ಆಫ್ ದ ಟೌನ್ ಆಗಿತ್ತಂತೆ, ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ ಅದ್ರ ಹಿಂದೆ ಅಂತ ಗೊತ್ತಾಯಿತು. ಸೊ ಅದ್ರ ಬಗ್ಗೆ ಸ್ವಲ್ಪ ಹೇಳಿ. ಅದೇ ಆ್ಯಕ್ಟಿಂಗ್ ಥಿಯೇಟ್ರಲ್ಲಿ ಮತ್ತು ಸಣ್ಣ ಟಿ ವಿ ಅವಾಗೆಲ್ಲ ಚಾನೆಲ್ಸ್ ಇರಲಿ, DD9 ಅಂತ. ಸೊ DD ಆ್ಯಕ್ಟ್ ಮಾಡ್ತಾ ಇದ್ವಿ ನಾವೆಲ್ಲ. ಪಂಡಿತ್ ರಮೇಶ್ ಪಂಡಿತ್ ನಾನು ಅವರು ಒಂದೇ ಟ್ರೂಪ್ ಅಲ್ಲ, ಅವ್ರು ಬೇರೆ ಟ್ರೂಪ್ ಸಂಬಂಧಪಟ್ಟವರು. ಸೊ ಆದರೂ ನಾವೆಲ್ಲ ಏನು ಮಾಡ್ತಿದ್ವಿ ಅಂದರೆ, ಕಾಲೇಜ್ ನನಗೆ 3:30-4 ಮುಗ್ದೋಗ್ತಾಯಿತ್ತು. ನಾವೆಲ್ಲ ಕಲಾಕ್ಷೇತ್ರ ಮನೆಗೆ ಹೋಗೋಕ್ಕಾಗಲ್ವಲ್ಲ, ಕಲಾಕ್ಷೇತ್ರಕ್ಕೆ ಬಂದ್ಬಿಡ್ತಾ ಇದ್ವಿ. ಕಲಾಕ್ಷೇತ್ರಕ್ಕೆ ಬಂದು ಸಂಸ ಗೊತ್ತಿರಬೇಕು ನಿಮಗೆ. ಕಲಾಕ್ಷೇತ್ರದ ಹಿಂದೆ ಬಯಲು ರಂಗಮಂದಿರ, ಸಂಸ ಬಯಲು ರಂಗಮಂದಿರ ಇದೆ. ಆ ಬಯಲು ರಂಗಮಂದಿರದಲ್ಲಿ ನಾವೇನು ಮಾಡ್ತೀವಿ, ಎಲ್ಲ ಸೇರ್ತಾ ಇದ್ವಿ, ಎಲ್ಲ ಫ್ರೆಂಡ್ಸ್ ಎಲ್ಲ ಕಾಲೇಜಿಂದ ಬರ್ತಾಯಿದ್ರು, ಕೆಲ್ಸಕ್ಕೆ ಹೋಗೋ ಕೆಲಸದಿಂದ ಬರ್ತಾಯಿದ್ರು, ಪಂಡಿತ ಅವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋರು. ಇನ್ಫ್ಯಾಕ್ಟ್ ಇವನ್ ನಮ್ಮ ಕಲಾಕ್ಷೇತ್ರ ರಿಜಿಸ್ಟರ್ ಕೂಡ ಬರೋರಲ್ಲಿಗೆ ಎಲ್ಲರೂ ಬಂದು ಅಲ್ಲೆಲ್ಲ ಕಟ್ಟೆ ಥರ ಸೇರ್ತಾ ಇದ್ವಿ ನಮ್ಗೆ, ಯಾಕಂದರೆ 6 ರಿಹರ್ಸಲ್ಸು. ನನ್ನನ್ನು ತುಂಬ ನೋಡೋದು ಬೇಕಾದಷ್ಟು ಜನ, ನಿಮ್ಗೆ ಗೊತ್ತು, ಯು ನೋ ಹೂಸ್ ಯಾರು ನಮ್ಮನ್ನು ನೋಡ್ತಾ ಇದ್ದಾರೆ ಅಂತ ಹುಡುಗಿರಿಗೆ ಗೊತ್ತಾಗುತ್ತೆ. ಆದರೂ ನಾವು ಸ್ವಲ್ಪ ಬಿಕ್ಕ ಮಾಡ್ಕೊಂಡಿರ್ತೀವಿ. ಆದರೂ ಪಂಡಿತ್ ನನ್ನೇ ನೋಡೋರು ಮತ್ತು ಹಿಂಗಿಡಿ ಹಂಗಿಡಿ ಅನ್ನೋರು. ಸೊ ಡೇ ಬೈ ಡೇ ಇಸ್ ಸೀಮಿ. ಆಮೇಲೆ ಮಹಾರಾಣಿಸ್ ಕಾಲೇಜಿಗೆ ಅವ್ರು ನಾಟಕ ಡೈರೆಕ್ಟ್ ಮಾಡೋದು ಸಿಗುತ್ತೆ ಅಂತ, ಅವ್ರು ಯಾವತ್ತೋ ಯಾರೋ ಬಂದಿರಲಿಲ್ಲ ಅಂತ ನಾನು ಪ್ರಾಕ್ಸಿ ಮಾಡೋದು ಹೋಗಿದ್ದೆ. ಆವಾಗ ನನ್ನನ್ನು ನೋಡಿ ಫುಲ್ಲು ಹೊಗಳ್ತಾ ಇದ್ದು ಸರಿ. ಆಮೇಲೆ ನೆಕ್ಸ್ಟೇ ನನ್ನ ಹಣೆಗಿಟ್ಟಿರಲಿಲ್ಲ, ಯೂಶ್ವಲಿ ನಾನು ತುಂಬ ದೊಡ್ಡ ದೊಡ್ಡ ಬಿಂದಿಗಳಿರ್ತೀನಿ, ಅವಾಗೇನೋ ಹಣೆಗಿಟ್ಟಿರಲಿಲ್ಲ. ಯಾಕೆ ಹಣೆಗಿಟ್ಟಿಲ್ಲ ಅಂತ ಹೇಳಿದ್ರು, ನನಗೆ ಹೂದ ಎಲ್ಲ ಇವು ಅಂತ ಮನಸ್ಸಲ್ಲಿ ಅಂದ್ಕೊಂಡೆ, ನಾನು ಕೇಳಲಿಲ್ಲ ನಿಮಗೆ ಏನಕ್ಕೆ ಅಂತ ಅಂದ್ಕೊಂಡೆ. ಆಮೇಲೆ ಇಲ್ಲ ನೀವು ಹಣೆಗಿಟ್ಟರೆ ತುಂಬ ಚೆನ್ನಾಗಿ ಕಾಣಿಸ್ತೀರ. ನೆಕ್ಸ್ಟ್ ಡೇ ಹಣೆಗಿಟ್ಕೊಂಡು ಹೊರಟೋಗಿದ್ದೆ. ಓ ಫುಲ್ ಇಂಪ್ರೆಸ್ಡ್, ಓ ಅದೆಲ್ಲರೂ ಹೇಳಿದ್ರು ಅಂತ ಇಟ್ಕೊಂಡಿದ್ಯಾ ಅಂತಲ್ಲ. ಸೊ ಬಟ್ ಸ್ಟಿಲ್ ಒನ್ ಡೇ ವಾಟ್ ಹ್ಯಾಪಂಡ್, ಈ ಥರ ಕಾಲ ಹೋಗ್ತಾ ಇತ್ತು. ಪಂಡಿತ್ ಬರ್ಡೇ ಇತ್ತು, October 27 ಮೊನ್ನೆ ಆಯಿತು. ಅವರು ಫ್ರೆಂಡ್, ಇನ್ನೊಬ್ಳು ನಮ್ಮ ಕಾಮನ್ ಫ್ರೆಂಡ್ ಇದ್ದಾಳೆ ನಂದಿತಾ ಅಂತ, ಅವಳ ಮನೇಲಿ ಪಾರ್ಟಿ.
ಪಂಡಿತ್ ಬರ್ಡೇ ಪಾರ್ಟಿ. ನಾನು ಯೂಶ್ವಲಿ ಎಲ್ಲೂ ಹೋಗ್ತಾ ಇರಲಿಲ್ಲ, ಯಾರ ಮನೆಗೂ ಹೋಗ್ತಾ ಇರಲಿಲ್ಲ. ಆಮೇಲೆ ನಮ್ಮ ಅಮ್ಮನ ಹತ್ರ ಬಂದು ಪರ್ಮಿಷನ್ ತಗೊಂಡು ನನ್ನ ಕರ್ಕೊಂಡು ಹೋದ್ಲು ಅವ್ರ ಮನೆಗೆ. ಕರ್ಕೊಂಡು ಹೋದೆ, ಅವ್ರದ್ದು ಬರ್ಡೇ, ನಂಗೆ ಆವಾಗ ಗೊತ್ತಾಯ್ತು ಓ ಬರ್ಡೇ ಅಂತ. ಓಕೆ, ಹಿ ವಾಂಟೆಡ್ ಮೀ ಟು ಕಮ್. ಸೊ ಅವ್ರ ಫ್ರೆಂಡ್ ಮೂಲಕ ಎಲ್ಲ ಕರ್ಸಿದ್ರು, ಹೇಳಿರ್ಲಿಲ್ಲ ನನಗೆ. ಸೊ ಹೋದೆ, ಎಲ್ಲ ವಿಶ್ ಮಾಡಿದೆ, ಎಲ್ಲ ಆಯ್ತು. ಅವ್ರ ಪರ್ಸ್ನಲ್ ಫ್ರೆಂಡ್ಸು ಬಂದಿದ್ರು, ಅವ್ರ ಪರ್ಸ್ನಲ್ ಫ್ರೆಂಡ್ಸ್ ಜೊತೆ ಕರ್ಕೊಂಡೋಗಿ ಇವ್ರು ನನ್ನ ಫ್ರೆಂಡು ವಾಸು ಸೀನಾ ಮಂಜು ಅದೆಲ್ಲ ಏನೇನೋ ಫ್ರೆಂಡ್. ನಾನು ಹಾಂ ಹಲೋ ಹಲೋ, ಏ ಇವಳಪ್ಪ ನನ್ನ ಹೆಂಡತಿ ಆಗೋಳೋದು. ವಾ ಹಲೋ ಏನೋ ಅಂದ್ರೆ ಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಹಿ ನೆವರ್ ಈವನ್ ಪ್ರಪೋಸ್ ಗಿವ್ ಯು ಅ ಕ್ಲೂ ದಟ್ ನಥಿಂಗ್, ನೋ ಕ್ಲೂ ನಥಿಂಗ್. ಏ ನನ್ನ ಹೆಂಡತಿ ಆಗೋಳೋದು, ನಾನು ನಾಟಕದವ್ರು ಗೊತ್ತಲ್ವಾ, ಸ್ವಲ್ಪ ಹಂಗೆ ಕಾಲು ಎಳೆಯೋದೆಲ್ಲ ಜಾಸ್ತಿ. ನಾನು ಓ ಹಲೋ ಎಕ್ಸ್ಕ್ಯೂಸ್ ಮೀ, ಏನು ಹ್ಞೂ ವಿ ಆರ್ ಗೆಟಿಂಗ್ ಮ್ಯಾರಿಡ್ ಅಲ್ವಾ ಹೇಳಿದೆ. ಹಲೋ ಯಾಕಪ್ಪ, ಏನು ಸಮಾಚಾರ, ಏನು ಏನು ಏನಾಗಿದೆ ಹೇಳಿ ಅಂತ. ಆಮೇಲೆ ಇನ್ನ ಇಲ್ಲ, ಐ ಆಮ್ ಗೆಟಿಂಗ್ ಮ್ಯಾರಿಡ್. ಓಕೆ, ಯು ಆರ್ ಗೆಟಿಂಗ್ ಮ್ಯಾರಿಡ್ ಟು ಮೀ, ನಾನು ಮಗಬೇಕಲ್ವಾ, ನೀ ನನ್ನೇ ಮದುವೆಗೆ, ಇನ್ಯಾರು ನಗ್ತೀಯ ಅಂತ. ಏನ್ ನನ್ ಅಂಡ್ ಐ ಹ್ಯಾವ್ ದ ಕ್ಯೂ ಬಿಹೈಂಡ್ ಮೀ, ಕಮ್ ಆನ್ ಯಾರೇ ಅವರು. ಸೊ ಆತರ ಆಗಿದೆ. ಆಮೇಲೆ ಸಮ್ ಹೌ ಅದು ಐ ಥಾಟ್ ಇಟ್ ಸ್ಟಿಲ್ ಜೋಕ್ ಅಂತ ಹೇಳಿ ಐ ಜಸ್ಟ್ ಅವಾಯ್ಡ್ ಇಟ್, ignored it. And day by day, day by day, ಏನಾಗ್ತಿತ್ತು ಅಂದರೆ ಐ ಸ್ಟಾರ್ಟೆಡ್ ನೋಯಿಂಗ್ ಹಿಮ್. ಒಂದು ಥಿಯೇಟ್ರಲ್ಲಿ ನಿಂತ್ಕೊಂಡು ಕೆಲಸ ಮಾಡಿಸೋದಾಗಲಿ, ಒಂದು ಜವಾಬ್ದಾರಿ ತೊಗೊಳ್ಳೋದಾಗಲಿ. ಆ್ಯಂಡ್ ಹೀ ಸ್ಟಾರ್ಟೆಡ್ ಟೀಚಿಂಗ್ ಮೀ, ಇಲ್ಲ ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು. ಆ್ಯಕ್ಟಿಂಗ್ ನಾವು ಎಷ್ಟೊಂದು ನಾಟಕ ಒಟ್ಟಿಗೆನೂ ಮಾಡಿದ್ವಿ. ಸೊ ಒಬ್ಬ ಕೋ ಆ್ಯಕ್ಟರ್ ಆಗಿ ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ. ಸೊ ಐ ಸ್ಟಾರ್ಟೆಡ್ ಫೈಂಡಿಂಗ್ ಗುಡ್, ವೆರಿ ಗುಡ್ ಥಿಂಗ್ಸ್ ಇನ್ ಇಟ್ಸ್. ಒಬ್ಬ ಪಾರ್ಟ್ನರ್ಗೆ ಆಗಕ್ಕೆ ಏನೇನು ನೆಸೆಸಿಟಿ ಇದೆಯೋ, ಇವಾಗೆಲ್ಲ ನೋಡೋದೇನು ಅಂದರೆ ಅವನು ಕೆಲಸದಲ್ಲಿದ್ದಾನಾ, ಅವನಿಗೊಂದು ಬ್ಯಾಂಕ್ ಬ್ಯಾಲೆನ್ಸ್ ಇದೆಯಾ, ಸ್ವಂತ ಮನೆ ಇದೆಯಾ, ಕಾರ್ ಇದೆಯಾ, ಮತ್ತೆ ಪರಾನಮ್ ಎಷ್ಟಿದೆ, ಇಸ್ ಎನಿ ಸೇಫ್ಟಿ ಬಿಹೈಂಡ್ ಹಿಮ್, ಸೆಕ್ಯೂರಿಟಿ ಬಿಹೈಂಡ್ ನನ್ ಆಫ್ ದಿಸ್ ಥಿಂಗ್ಸ್. ಪಂಡಿತ್ ದ ಓನ್ಲಿ ಥಿಂಗ್ ಹಿ ಹ್ಯಾಡ್ ಇಸ್ ಕ್ವಾಲಿಟಿ ಆ್ಯಂಡ್ ಕ್ಯಾರೆಕ್ಟರ್ಸ್, ಆ್ಯಂಡ್ ಈ ವಾಸ್ ವೆರಿ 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 ಡೌನ್ ಟು ಅರ್ತ್ ಆ್ಯಂಡ್ ಅ ಸೆನ್ಸ್ ಆಫ್ ಹ್ಯೂಮರ್. ನಂಗೆ ಯಾವಾಗಲೂ ಅಷ್ಟೇ, ಒಬ್ಬ ಮನುಷ್ಯನಲ್ಲಿ ನಾನು ಫಸ್ಟ್ ನೋಡೋದೆ ಸೆನ್ಸ್ ಆಫ್ ಹ್ಯೂಮರ್ ಅವ್ರು ಹೇಗೆ, ಹೌ ದ ಟೇಕ್ ಥಿಂಗ್ಸ್ ಅಂತ. ಸೊ ಅದು ತುಂಬ ಇಷ್ಟ ಆಯಿತು. ಸೊ ಡೇ ಬೈ ಡೇ ಇವನ್ ಐ ಥಾಟ್ ಇಟ್ ಇಸ್ ಓಕೆ, ಚಲೋ, ಇಟ್ ಇಸ್ ನಾಟ್ ದ್ಯಾಟ್ ವೆರಿ ಬ್ಯಾಡ್. ದೋ ಐ ಹ್ಯಾಡ್ ಅ ಬೆಟರ್ ಆಫರ್ಸ್, ಬೆಟರ್ ಇದು, ಬಟ್ ಐ ವಾಂಟೆಡ್ ಆಲ್ವೇಸ್ ಅ ಪರ್ಸನ್ ಹೂ ವಿಲ್ ಟೇಕ್ ಮೈ ಪೇರೆಂಟ್ಸ್ ಆಸ್ ಹಿಸ್ ಪೇರೆಂಟ್ಸ್. ದಟ್ ವಾಸ್ ಮೈ ಪ್ರಿಯೋರ್ ಫಸ್ಟ್ ಪ್ರಿಯಾರಿಟಿ, ಅದೇ ಪ್ರಿಯಾರಿಟಿ. ನಮ್ಮ ಅಪ್ಪ ಅಮ್ಮ ಅವನ ಅವ್ರ ಅಪ್ಪ ಅಮ್ಮ ಥರ ನೋಡ್ಕೋಬೇಕಷ್ಟೇ. ದಟ್ ಇಸ್ ವಾಟ್ ಇಸ್ ಹ್ಯಾಪನಿಂಗ್ ನೌ. ನಾನು ಸೊಸೆ ಆಗ್ಬಿಟ್ಟಿದ್ದೀನಿ, ಅವ್ರ ಮಗ ಆಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ದಟ್ ಕಂಡೀಷನ್ ವಾಸ್ ವೆರಿ ಕ್ಲಿಯರ್ ವಿತ್ ಮೀ. ಆಮೇಲೆ ಅವರು ಅದಕ್ಕೆ ಒಪ್ಕೊಂಡ್ರು, ಅವ್ರ ಮನೆಯವ್ರು ಬಂದರು, ಕೇಳಿದ್ರು, ಮಾಡಿದ್ರು. ಇಟ್ ಜಸ್ಟ್ ಹ್ಯಾಪನ್. ನನ್ನ ಮದುವೆ ಆದಮೇಲೆ ಆಗೋಯ್ತ ನನ್ನ ಮದುವೆ ಅಂತ ಅನಿಸ್ತಾ ಇತ್ತು. ಆ ಲೆವೆಲ್ಗೆ ಐ ವಾಸ್ ನಾಟ್ ಪ್ರಿಪೇರ್ಡ್. ಆಫ್ಟರ್ ಮ್ಯಾರೇಜ್ ಓನ್ಲಿ ಐ ಥಿಂಕ್ ಐ ಕ್ಯಾನ್ ಟ್ರೂಲಿ ಸೇ, ನಿಜ ಹೇಳಬೇಕು ಅಂದರೆ ಮದುವೆ ಆದಮೇಲೆ ಐ ಫೆಲ್ ಇನ್ ಲವ್ ವಿತ್ ಹಿಮ್. ದಟ್ ಈಸ್ ವೆರಿ ಎವ್ರಿ ಡೇ ಐ ಫಾಲ್ ಇನ್ ಲವ್ ವಿತ್ ಹಿಮ್. ಸೊ ದಟ್ ಈಸ್ that that keeps ever your love evergreen. Yeah, yeah. The, because it is, it happened and it has happened. So no regrets, very yeah. very happy. ಆಗಿದ್ದೆಲ್ಲ ಒಳ್ಳೆಯದು. Yes. ಓಕೆ ವೀಕ್ಷಕರೇ, ಸುನೇತ್ರ ಮ್ಯಾಮ್ ಜೊತೆ ಮಾತಾಡ್ತಾ ಇದ್ದೀವಿ, ಆದರೆ ಅವ್ರ ಜೊತೆ ಮಾತಾಡಿದ್ದು ಒಂದು ಸ್ವಲ್ಪನೂ ಸಾಕಾಗ್ತಿಲ್ಲ, ಇನ್ನೂ ತುಂಬ ಇದೆ ಮಾತಾಡೋದು. ಅದಕ್ಕೆ ಅವ್ರನ್ನ ಎರಡನೇ ಸಂಚಿಕೆ ಕೂಡ ಕರೆಸ್ತಾ ಇದ್ದೀವಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ದ ತನ್ಮಯ ಕಶ್ಯಪ್ ಶೋ.